यूरिया का स्वदेशी उत्पादन 70 लाख टन बढ़ाने के लिए 6 उर्वरक संयंत्रों का उद्धार किया जा रहा है। FCIL के गोरखपुर, सिंदरी, तलचर और रामागुंडम संयंत्र, HFCL की बरौनी इकाई और BVFCL की नामरू फोर्थ। सोने पर सुहागा ये है कि देश में अब बनेगा सिर्फ नीम लेपित यूरिया, क्योंकि इससे होगा किसानों का फायदा ही फायदा। अनाज का उत्पादन 10% तक बढ़ेगा, बढ़ेगी 10-15% नाइट्रोजन क्षमता। ರೈತ ಬಾಂಧವರೇ ನಮಸ್ಕಾರ. ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಕೃಷಿ ವಾರ್ತೆ. ಇಂದಿನ ಕೃಷಿ ವಾರ್ತೆಯಲ್ಲಿ ತೊಗರಿ ತಳಿಗಳು, ಕೃಷಿಯಲ್ಲಿ ವ್ಯಾಮ್ ಬಳಕೆ ಹಾಗೂ ಗಿರಿಜನ ಅಭಿವೃದ್ಧಿ ಯೋಜನೆಯ ಫಲಾನುಭವಿಯ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ, ಬನ್ನಿ. ನಮಸ್ಕಾರ ರೈತ ಬಾಂಧವರೇ, ಕೃಷಿ ದರ್ಶನದ ಕೃಷಿ ವಾರ್ತೆಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಪ್ರಮುಖ ದ್ವಿದಳ ಧಾನ್ಯವಾದ ತೊಗರಿಯನ್ನು ಬಹುತೇಕ ಕೃಷಿಕರು ಮುಖ್ಯ ಕೃಷಿಯಾಗಿ ಕೈಗೊಳ್ಳುತ್ತಾರೆ. ತೊಗರಿಯಲ್ಲಿಯೂ ಅಧಿಕ ಇಳುವರಿ ಕೊಡುವ ತಳಿಗಳು ಲಭ್ಯವಿದೆ. ಅವುಗಳಲ್ಲಿ ಆಶಾ ICPL 87119, TS3R, GRG 811, ಧರ್ಮರಾಜ್, ಮಾರುತಿ ICP 8863, WRP 1 ಪ್ರಮುಖ ತಳಿಗಳಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿವೆ. ಹೈದರಾಬಾದ್ ಕರ್ನಾಟಕ ಪ್ರದೇಶವು ವಿಶ್ವದಲ್ಲೇ ಅಥವಾ ಭಾರತ ದೇಶದಲ್ಲೇ ತೊಗರಿ ಕಣಜವೆಂದು ಪ್ರಸಿದ್ಧಿ ಪಡೆದಿದೆ. BSMR 736 ಈ ತಳಿಯು 2007 ಬಿಡುಗಡೆ ಮಾಡಲಾಗಿದ್ದು ನೀರಾವರಿ ಮತ್ತು ನಾಟಿ ಪದ್ಧತಿಗೆ ಸೂಕ್ತವಾದ ತಳಿಯಾಗಿದೆ. ಇದು ಒಂದು ದೀರ್ಘಾವಧಿ ತಳಿಯಾಗಿದ್ದು ಉತ್ತಮ ಇಳುವರಿ ಕೂಡ ಕೊಡುವಂಥದ್ದಾಗಿರ್ತದೆ. ಈ ತಳಿಯು ಸುಮಾರು 170-190 ದಿನಗಳಲ್ಲಿ ಕಟಾವಿಗೆ ಬರುವುದಲ್ಲದೆ ಪ್ರತಿ ಎಕರೆಗೆ 8-10 ಕ್ವಿಂಟಾಲ್ ಇಳುವರಿ ಕೊಡುವ ಸಾಮರ್ಥ್ಯ ಹೊಂದಿರುತ್ತದೆ. ಸುಮಾರು 100 ಕಾಳುಗಳ ತೂಕ 10-11 ಗ್ರಾಂ ಇರುತ್ತದೆ. ಇದಲ್ಲದೆ ರೈತರು ನೀರಾವರಿ ವ್ಯವಸ್ಥೆ ಇದ್ದಂಥ ರೈತರು ಇನ್ನೊಂದು ತಳಿಯನ್ನು ಕೂಡ ಬೆಳೆಯಬಹುದು. ಅದರ ಹೆಸರು ಆಶಾ ಅಂತೇಳಿ. ಈ ತಳಿಯು 2001 ಬಿಡುಗಡೆ ಮಾಡಲಾಗಿದ್ದು ಕಪ್ಪು ಆಳ ಭೂಮಿಗೆ ಬಹಳ ಸೂಕ್ತವಾಗಿರುತ್ತದೆ. ಈ ತಳಿಯು ಸುಮಾರು 170-190 ದಿನಗಳಲ್ಲಿ ಕಟಾವಿಗೆ ಬರುವುದಲ್ಲದೆ ಪ್ರತಿ ಎಕರೆಗೆ 7-9 ಕ್ವಿಂಟಲ್ ಇಳುವರಿಯನ್ನು ಕೊಡುತ್ತದೆ. ಈ ತಳಿಯ ವಿಶೇಷತೆಗಳೆಂದರೆ ಇದು ಸಿಡಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು ಗೊಡ್ಡು ರೋಗಕ್ಕೆ ಸಹಿಷ್ಣುತೆ ಹೊಂದಿರುತ್ತದೆ. ಇನ್ನು ಒಣ ಪ್ರದೇಶಕ್ಕೆ ಸೂಕ್ತವಾದ ತಳಿಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಿದ್ದೇನೆ. ಮೊದಲನೇದಾಗಿ TS3R, ಈ ತಳಿಯು 2010 ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಿಂದ ಬಿಡುಗಡೆ ಮಾಡಲಾಗಿದ್ದು ಇದು ಬೇಗ ಮಾಗುವ ಮಧ್ಯಮಾವಧಿ ಅಂದರೆ ಸುಮಾರು 150-165 ದಿನಗಳಲ್ಲಿ ಕಟಾವಿಗೆ ಬರುತ್ತದೆ. ಮತ್ತು ಇದು ಕಡಿಮೆ ಆಳದ ಕಪ್ಪು ಭೂಮಿ ಕೂಡ ಸೂಕ್ತವಾದ ತಳಿಯಾಗಿದ್ದು ಕೆಂಪು ಹಾಗೂ ದಪ್ಪ ಕಾಳನ್ನು ಹೊಂದಿದ್ದು ಪ್ರತಿ ಎಕರೆಗೆ 5-6 ಕ್ವಿಂಟಲ್ ಇಳುವರಿಯನ್ನು ಕೊಡುವ ಸಾಮರ್ಥ್ಯ ಹೊಂದಿದ್ದು ಇದು ನೆಟೆ ರೋಗಕ್ಕೆ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಇದಲ್ಲದೆ ಹೊಸದಾಗಿ 2015 ಮತ್ತೊಂದು ತಳಿಯನ್ನು ರೈತರಿಗಾಗಿಯೇ ಬಿಡುಗಡೆ ಮಾಡಿರುವುದಂಥದ್ದು. ಈ ತಳಿಯ ಹೆಸರು GRG 811 ಅಥವಾ ಧರ್ಮರಾಜ್ ಅಂತೇಳಿ. ಈ ತಳಿಯು ಸುಮಾರು 150-165 ದಿನಗಳಲ್ಲಿ ಮಾಗುವುದಲ್ಲದೆ ಕಪ್ಪು ಭೂಮಿಗೆ ಸೂಕ್ತವಾದ ತಳಿಯಾಗಿದ್ದು ಇದು ಕೂಡ ಪ್ರತಿ ಎಕರೆಗೆ 5-6 ಕ್ವಿಂಟಲ್ ಇಳುವರಿ ಕೊಡುವಂಥ ಶಕ್ತಿ ಹೊಂದಿದ್ದು ಇದು ನೆಟೆ ರೋಗ ಮತ್ತು ಗೊಡ್ಡು ರೋಗ ತಡೆದುಕೊಳ್ಳುವ ಗುಣ ಹೊಂದಿರುತ್ತದೆ. ಮಾರುತಿ ತಳಿ ಅಂತ ಒಂದು ಈ ತಳಿಯು 1985 ಬಿಡುಗಡೆ ಮಾಡಲಾಗಿದ್ದು ಇದು ಕಪ್ಪು ಆಳದ ಮಣ್ಣಿಗೆ ಸೂಕ್ತವಾದ ತಳಿಯಾಗಿರುತ್ತದೆ. ಇದು ಕೂಡ ಒಂದು ದೀರ್ಘಾವಧಿ ತಳಿಯಾಗಿದ್ದು ಸುಮಾರು 170-180 ದಿನಗಳಲ್ಲಿ ಕಟಾವಿಗೆ ಬರುವುದಲ್ಲದೆ ಪ್ರತಿ ಎಕರೆಗೆ 6-7 ಕ್ವಿಂಟಲ್ ಇಳುವರಿಯನ್ನು ಕೊಡುವ ಸಾಮರ್ಥ್ಯ ಹೊಂದಿದ್ದು ಕಾಳುಗಳು ಕೆಂಪು ಬಣ್ಣದಾಗಿರುತ್ತದಲ್ಲದೆ ಇದು ನೆಟೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಇನ್ನೊಂದು ತಳಿಯ ಬಗ್ಗೆ ನಿಮಗೆ ಮಾಹಿತಿ ಕೊಡುವುದಾದರೆ WRP 1 ಅಂಥೇಳಿ. ಈ ತಳಿಯು 2002 ಬಿಡುಗಡೆ ಮಾಡಲಾಗಿದ್ದು ಇದು ಕೂಡ 170-190 ದಿನಗಳ ಅವಧಿಯಲ್ಲಿ ಕಟಾವಿಗೆ ಬರುವುದಲ್ಲದೆ
ತಳಿಯು ಬಿಳಿ ಬಣ್ಣದ ಬೀಜಗಳನ್ನು ಹೊಂದಿರುವುದಲ್ಲದೆ ನೆಟೆರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು ಇದು ಕೂಡ ಪ್ರತಿ ಎಕರೆಗೆ 5 ರಿಂದ 6 ಕ್ವಿಂಟಲ್ ಇಳುವರಿಯನ್ನು ಕೊಡುತ್ತದೆ ವೆಸಿಕ್ಯುಲರ್ ಅರಬೆಸ್ಕ್ಯುಲರ್ ಮೈಕೋರೈಜಾ ಅಥವಾ ವಿಎ ಮೈಕೋರೈಜಾ ಎಂದು ಕರೆಯುವ ವ್ಯಾಮ್ ಬೂಸ್ ಜಾತಿಗೆ ಸೇರಿದ ಒಂದು ಸೂಕ್ಷ್ಮಜೀವಿ ಮಣ್ಣಿನಲ್ಲಿ ಹೇರಳವಾಗಿ ಕಂಡುಬರುವ ಫಾಸ್ಫೇಟ್ ಅನ್ನು ಕರಗಿಸುವ ಸಾಮರ್ಥ್ಯ ಹೊಂದಿರುವ ವ್ಯಾಮ್ ಬೆಳೆಗಳಿಗೆ ರೋಗನಿರೋಧಕ ಶಕ್ತಿಯನ್ನು ಒದಗಿಸುತ್ತದೆ ವ್ಯಾಮ್ ಸಸ್ಯ ಬೇರುಗಳ ಭಾಗಗಳಲ್ಲಿ ಮಾತ್ರ ಕ್ರಿಯಾತ್ಮಕವಾಗಿ ಕೆಲಸ ಮಾಡುತ್ತದೆ ಆದ್ದರಿಂದ ನರ್ಸರಿಗಳಲ್ಲಿ ಸಸಿ ಉತ್ಪಾದನೆಯ ಸಂದರ್ಭದಲ್ಲಿ ಇತರೆ ಗೊಬ್ಬರಗಳೊಂದಿಗೆ ವ್ಯಾಮ್ ಅನ್ನು ಬಳಸಬಹುದಾಗಿದೆ ವಿಎ ಮೈಕೋರೈಜಾ ಅನ್ನೋದು ಇದು ಒಂದು ಬೂಸ್ಟ್ ಜಾತಿಗೆ ಸೇರಿದಂತ ಸೂಕ್ಷ್ಮಜೀವಿ ಇದನ್ನ ನಾವು ಯಾವುದೇ ತೋಟಗಾರಿಕೆ ಬೆಳೆಗೆ ಅಥವಾ ಯಾವುದೇ ಬೆಳೆಗೆ ಇನ್ ಜನರಲ್ ನಾವು ಅದನ್ನ ಬಳಸಬಹುದು ಇದು ಒಂದು ಆಬ್ಲಿಗೇಟ್ ಸಿಂಬಯಂಟ್ ಅಂತ ಹೇಳ್ತೀವಿ ನಾವು ಕೃತಕವಾಗಿ ಬೆಳೆಸಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿ ನೀವು ಇಲ್ಲಿ ನೋಡಬಹುದು ಪಾಟ್ಸ್ ಅಲ್ಲಿ ನಾವು ಯಾವುದೋ ಒಂದು ಬೀಜ ಹಾಕಿ ಅದಕ್ಕೆ ಸೋಂಕನ್ನು ತಗಲಿಸಿ ವಿಎ ಮೈಕೋರೈಜಾ ಸೋಂಕನ್ನು ತಗಲಿಸಿ ಈ ರೀತಿ ನಾವು 2.5 ತಿಂಗಳುಗಳ ಕಾಲ ಬೆಳಿತೇವೆ ಈ ಜೈವಿಕ ಗೊಬ್ಬರ ರಂಜಕವನ್ನು ಭೂಮಿಯಿಂದ ನೇರವಾಗಿ ಬೇರುಗಳಿಗೆ ವರ್ಗಾವಣೆ ಮಾಡುವಂತಹ ಜೈವಿಕ ಗೊಬ್ಬರ ರಂಜಕದ ಜೊತೆಗೆ ಇತರ ಸಂಯುಕ್ತ ರೂಪದಲ್ಲಿ ಇರುವಂತಹ ಸೂಕ್ಷ್ಮ ಪೋಷಕಗಳು ಅಂದರೆ ಉದಾಹರಣೆಗೆ ಜಿಂಕ್ ಇರಬಹುದು ಮ್ಯಾಗ್ನೀಷಿಯಂ ಮ್ಯಾಂಗನೀಸ್ ಕಾಪರ್ ಬೋರಾನ್ ಐರನ್ ಮಾಲಿಬ್ಡಿನಮ್ ಈ ರೀತಿಯ ಅನೇಕ ಲಘು ಮತ್ತು ಸೂಕ್ಷ್ಮ ಪೋಷಕಗಳನ್ನು ನೇರವಾಗಿ ಇದು ಬೆಳೆಯ ಬೇರಿಗೆ ವರ್ಗಾವಣೆ ಮಾಡುತ್ತದೆ ಇದರಿಂದ ಬೆಳೆ ಬಹಳ ಚೆನ್ನಾಗಿ ಉತ್ಕೃಷ್ಟವಾಗಿ ಬೆಳೆಯುತ್ತದೆ ಈ ಮೈಕೋರೈಜಾದ್ದು ಇನ್ನೊಂದು ವಿಶೇಷ ಅಂತಂದ್ರೆ ಇದು ಅನೇಕ ಪ್ರಚೋದಕ ವಸ್ತುಗಳನ್ನು ಗ್ರೋತ್ ರೆಗ್ಯುಲೇಟರ್ಸ್ ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡೋದರಿಂದ ಬೆಳೆಯ ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತದೆ ಸಾಮಾನ್ಯವಾಗಿ ನೀವು ಮೈಕೋರೈಜಾ ಬೆಳಿಲಾರದೆ ಇರುವಂತ ಬೇರುಗಳನ್ನು ಪರೀಕ್ಷೆ ಮಾಡಿ ಮೈಕೋರೈಜಾ ಸೋಂಕು ತಗಲಿಸಿ ಬೆಳೆದಂತ ಬೇರುಗಳನ್ನು ಪರೀಕ್ಷೆ ಮಾಡಿದರೆ ಸಾಮಾನ್ಯ 1 ರಿಂದ ಕನಿಷ್ಠ 5 ಪಟ್ಟು ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತದೆ ಗಾತ್ರ ಹೆಚ್ಚಾಗುತ್ತದೆ ಅದರ ಉದ್ದ ಹೆಚ್ಚಾಗುತ್ತದೆ ಅದರಿಂದ ಸಾಮಾನ್ಯವಾಗಿ 1 ರಿಂದ 5 ಪಟ್ಟು ಪೋಷಕಗಳನ್ನು ಹೀರಿಕೊಳ್ಳುವಂತ ಕ್ಷಮತೆ ಕೂಡ ಹೆಚ್ಚಾಗುತ್ತದೆ ಬೆಳೆಗೆ ಆಮೇಲೆ ಬೆಳೆಯ ಬೇರಿಗೆ ತಗಲುವಂತ ರೋಗಗಳು ಉದಾಹರಣೆಗೆ ಪಿಥಿಯಂ ಇರಬಹುದು ಫೈಟೋಫ್ಥೋರಾ ಇರಬಹುದು ಸ್ಕ್ಲೆರೋಸಿಯಂ ಇರಬಹುದು ಇಂತಹ ಬೆಳೆ ಬೇರಿಗೆ ತಗಲುವಂತ ಸೂಕ್ಷ್ಮ ಜೀವಿಗಳು ತಗಲಾರದಂಗೆ ಅಂದ್ರೆ ಈ ಸೂಕ್ಷ್ಮ ಜೀವಿ ರಹಿತ ಮಾಡಲಿಕ್ಕೆ ಅನುಕೂಲ ಮಾಡಿ ಕೊಡ್ತದೆ ಮತ್ತೆ ಅನೇಕ ಪ್ರಚೋದಕ ವಸ್ತುಗಳನ್ನು ಶ್ರವಿಸುವುದರಿಂದ ಬೆಳೆ ಬಹಳ ಉತ್ಕೃಷ್ಟವಾಗಿ ಚೆನ್ನಾಗಿ ಬೆಳೆಯುತ್ತದೆ ಅನೇಕ ಆಂಟಿಬಯಾಟಿಕ್ ಅಂತಹ ಸೂಕ್ಷ್ಮ ಪದಾರ್ಥಗಳನ್ನು ಕೂಡ ಇದು ಶ್ರವಿಸುವುದರಿಂದ ಅದು ಕೂಡ ಬೆಳೆ ಉತ್ಕೃಷ್ಟವಾಗಿ ಬೆಳೆಯಲಿಕ್ಕೆ ಸಹಾಯ ಮಾಡ್ತದೆ ಇದರ ಇನ್ನೊಂದು ವಿಶೇಷ ಅಂತಂದ್ರೆ ಬೆಳೆಗೆ ಬರ ನಿರೋಧಕ ಶಕ್ತಿಯನ್ನು ಕೊಡ್ತದೆ ಡ್ರಾಟ್ ರೆಸಿಸ್ಟೆನ್ಸ್ ಸಾಧಾರಣ 2-3 ದಿವಸಗಳೊಳಗೆ ನಾವು ನೀರನ್ನು ಕೊಡಲಿಕ್ಕೆ ಆಗದೇ ಇದ್ದರೂ ಕೂಡ ಬೆಳೆ ಒಣಗಲಾರದಂತೆ ನೋಡ್ಕೊಳ್ತದೆ ಇನ್ನು ನಮ್ಮ ಇಲ್ಲಿನ ಸಂಶೋಧನೆ ಪ್ರಕಾರ ಹೆಚ್ಚು ನೀರು ಇದ್ರೂ ಕೂಡ ಬೆಳೆಯ ಬೇರುಗಳು ಸಾಯಲಾರದೆ ಅದಕ್ಕೆ ಆಕ್ಸಿಜನ್ ಅನ್ನು ಒದಗಿಸಿ ಬೆಳೆ ಕೊಳೆಯಲಾರದಂಗೂ ಕೂಡ ಇದು ನೋಡ್ಕೊಳ್ತದೆ ಆದ್ದರಿಂದ ಇದು ಒಂದು ಒಳ್ಳೆಯ ಉತ್ಕೃಷ್ಟವಾದಂತಹ ಜೈವಿಕ ಗೊಬ್ಬರ ಇದನ್ನು ನಾವು ಎಲ್ಲ ಬೆಳೆಗಳಿಗೆ ಬೆಳೆಯಬಹುದು ಆಮೇಲೆ ಬೆಳೆಗಳಿಗೆ ಉಪಯೋಗಿಸಬಹುದು ಶಿರಾ ತಾಲೂಕು ಕುಂಬಾರಹಳ್ಳಿಯ ಪ್ರಗತಿಪರ ಕೃಷಿಕರಾದ ಪಾಪಣ್ಣ ಅವರು ಒಬ್ಬ ಸಣ್ಣ ಹಿಡುವಳಿದಾರರು ತಮ್ಮ 1 ಎಕರೆ ಮಳೆಯಾಶ್ರಿತ ಪ್ರದೇಶದಲ್ಲಿ ಮಾವು ತೆಂಗು ನುಗ್ಗೆ ಕಾಕಡ ಹೂವು ಹಾಗೂ ವಿವಿಧ ರೀತಿಯ ತರಕಾರಿ ಬೆಳೆಗಳನ್ನು ಬೆಳೆದುಕೊಳ್ಳುತ್ತಿದ್ದಾರೆ ನಬಾರ್ಡ್ ಸಂಸ್ಥೆಯ ಗಿರಿಜನ ಅಭಿವೃದ್ಧಿ ಯೋಜನೆಯ ಫಲಾನುಭವಿಯಾದ ಇವರು ಹಸು ಹಾಗೂ ಕುರಿ ಸಾಕಣೆಯನ್ನು ಸಹ ಕೈಗೊಂಡಿದ್ದಾರೆ ಮಳೆಯನ್ನೇ ನಂಬಿ ಕೃಷಿ ಮಾಡುತ್ತಿದ್ದು ಈ ರೀತಿ ಮಿಶ್ರ ಬೆಳೆ ಬೆಳೆದುಕೊಳ್ಳುವುದರಿಂದ ತಮಗೆ ಹೆಚ್ಚು ಅನುಕೂಲಕರವಾಗಿದೆ ಎನ್ನುತ್ತಾರೆ ಪಾಪಣ್ಣ ಅವರು ಇದು 5 ವರ್ಷದ ಕೆಳಗಡೆ ನಬಾರ್ಡ್ ಸಂಸ್ಥೆ ಆರ್ಡರ್ ಸಂಸ್ಥೆಯರು ಬಂದು ಇಂತ ಗಿಡಕ್ಕೆ ನಿಮಗೆ ಅನುಕೂಲ ಆಗುತ್ತೆ ನಾವು ನಿಮ್ಮ ಜೊತೆಯಲ್ಲೇ ಇರ್ತೀವಿ ನಿಮಗೆ ನಾವು ಸಪೋರ್ಟ್ ಕೊಡ್ತೀವಿ ಇಷ್ಟೆಲ್ಲ ಮಾಡ್ಕೊಂಡ್ರೆ ನೀವು ಮುಂದಕ್ಕೆ ಬರ್ತೀರಾ ಪರವ್ರಿಗೆ ಬೇರೆಯವ್ರಿಗೆ ಹೋಗಿ ಕೂಲಿ ಮಾಡೋದಕ್ಕಿಂತ ನಿಮ್ಮಲ್ಲೇ ನೀವು ಸ್ವತಂತ್ರ ದುಡ್ಕೊಂಡು ಹೋಗ್ತೀರ ಅಂತೇಳಿ ಇಷ್ಟೆಲ್ಲ ಸಂಸ್ಥೆಯಿಂದ ನಮ್ಗೆ ಅನುಕೂಲ ಕೊಟ್ಟರು ಮಾವಿನ ಗಿಡ ಗೋಡಂಬಿ ಆಮೇಲೆ ಕಾಕಡ ಗಿಡ ಇನ್ನು ಇತರವೆಲ್ಲ ನಾವು
ಸ್ವಂತ ಬಂದು ಹಾಕೊಂಡಿರು ಸ್ವಂತ ಸೆಡೆದ ಗಿಡ ಕಾಡಿಂಕ ತರಕಾರಿ ಇವೆಲ್ಲ ವಾರದ ಏನು ನಮಗೆ ಜೀವನಕ್ಕೆ ಮೇಂಟೇನ್ ಆಗುತ್ತೆ ಅಂಥದ್ದೆಲ್ಲ ಚಿಲ್ಲರೆ ಬದುಕು ನಾವು ಮಾಡಿದ್ವಿ ಅವ್ರು ಬಂದಿರೋದ್ರಿಂದ ನಮಗೆ ಅನುಕೂಲ ಆಗಿದೆ ನಾವು ಮಾವಿನ ಗಿಡ 20 ಕೊಟ್ಟರು ಗೋಡಂಬಿ ಗಿಡ 40 ಕೊಟ್ಟರು ಅವನ್ನ ನಬಾರ್ಡ್ ಸಂಸ್ಥೆಯನ್ನು ತಿಂಗ 15 ದಿನಕ್ಕೊಂದ್ಸರಿ ನೀರು ಬಿಡಿಸಿದ್ರು ಅವನ್ನ ಒಂದು ತೊಟ್ಟಿ ಮಾಡಿ ತೊಟ್ಟೆಗೆ ನೀರು ಬಿಟ್ಕೊಂಡು ಅವನ್ನ ಬುಡ್ಬಿಟ್ಟು ಕೊಯ್ಕೊಂಡು ಸಾಕೊಂಡ್ವಿ ಆಮೇಲೆ ಏನೋ ದೈವತ್ನ ನಾವೊಂದು ಸ್ವಲ್ಪ ಬೋರ ಮಾಡ್ಕೊಂಡು ಅವದ್ರಾಗ ಒಂದು ಇಂಚು ನೀರು ಸಿಕ್ಕಿವು ಅಷ್ಟಕ್ಕೆ ನಾವು ಅದು ಅವ್ರು ಕೊಟ್ಟಿದ್ದಲ್ಲಿ ನಾವು ಆಸಕ್ತಿಯಿಂದ ಇಷ್ಟೆಲ್ಲ ಮಾಡಿವಿ ಈಗ ತೆಂಗಿನ ಗಿಡ ಇನ್ನು 3 ವರ್ಷ ಕಳೆದು ಫಸಲಿಗೆ ಬರ್ತೈತೆ ಮಾವಿನ ಗಿಡ ಈಗಾಲೇ ಆಲ್ರೆಡಿ ಬಂದೈತೆ ಈ ಹೂವು ನಮಗೆ ದಿನ ಬೇರೆಯವ್ರಿಗೆ ಕೂಲಿ ಹೋಗೋದಕ್ಕಿಂತ ಇಲ್ಲೇ ನಮ್ಮ ಇಷ್ಟೆಲ್ಲ ಗಿಡ ಗಂಟೆ ನೋಡ್ಕೊಂಡು ನಮ್ಮಲ್ದಾಗೆ ಇದ್ದರೆ ಯಾವುದು ಮೇಕೆ ಆಡು ಯಾವುದು ಮುಟ್ಟಲ್ಲ ಎಲ್ಲದರಿಂದ ಇವಾಗ ಅಂತಂದರೆ ತಕ್ಕಮಟ್ಟಕ್ಕೆ ಒಂದು 10 ರಿಂದ 15 ಸಾವಿರ ರೂಪಾಯಿ ಆದಾಯ ಸಿಗುತ್ತೆ ಎಲ್ಲ ಖರ್ಚಾಗಿ ಖರ್ಚಾಗಿ ಕುರಿದು ಈಗ 3 ತಗೊಂಡಿದ್ವಿ ನಾವು ಎಲ್ಲ ಹೆಣ್ಮರಿ ಗಂಡು ಮರಿ ತಗೋಬೇಕು ಅಂತಂದ್ರೆ ನಾವು ಹೆಣ್ಮರಿ ತಗೊಂಡಿದ್ವಿ ಅದು 3 ಈಗ 10 ಮರಿ ಆಗೈತೆ ಕುರಿದು ವರ್ಷಕ್ಕೆ ಅಂದರೆ ನಾವು ಗೊಬ್ಬರ ಹಾಕ್ತಾ ಇದ್ದೀವಿ ನೀರು ತಡೆ ಕಟ್ಟಕ್ಕೆ ಮಳೆ ನೀರು ಬಂದಾಗ ಭೂಮಿ ತಂಪಾಗಿ ಆ ತಂಪು ಇದು ಗೊಬ್ಬರ ಇದು ಸೆತ್ತೆ ಸೆತ್ತೆ ಬಿದ್ದಿರ್ತ ಅದೆಲ್ಲ ಕೊಳ್ತ್ಕೊಂಡು ಭೂಮಿ ಬೇರೆಗೆ ತಂಪಾಗಲಿ ಅಂತೇಳಿ ಈ ಥರ ಹಾಕ್ಸಿರೋದು ರೈತ ಬಾಂಧವರೇ ಇನ್ನು ಮುಂದೆ ಕೃಷಿ ದರ್ಶನ ಮುಂದುವರಿಯುವುದು ವಿವಿಧ ಮಾಹಿತಿಯ ಕೃಷಿ ವಾರ್ತೆಯನ್ನ ನೋಡಿದ್ರಿ ಈಗ ನೋಡೋಣ ಬನ್ನಿ ಕೃಷಿ ದರ್ಶನ ಪರಿಸರ ಅಥವಾ ಪ್ರಕೃತಿ ನಮಗೆ ಅಮೂಲ್ಯವಾದ ಕೊಡುಗೆಗಳನ್ನು ನೀಡಿದೆ ಹಾಗಾಗಿ ಪರಿಸರ ಉಳಿಸಿ ಬೆಳೆಸಿ ಅನ್ನೋ ನಾಣ್ಣುಡಿಗಳನ್ನು ಅಣಿಮುತ್ತುಗಳನ್ನು ಕೇಳ್ತಾನೇ ಇರ್ತೀವಿ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರಯತ್ನಿಸ್ತೀವಿ ಇನ್ನು ಕೃಷಿಯಲ್ಲಿಯೂ ಸಹ ಅರಣ್ಯ ಮರಗಳು ಬಹುಮುಖ್ಯ ಪಾತ್ರ ವಹಿಸ್ತವೆ ಆದ್ದರಿಂದ ಕೃಷಿ ಅರಣ್ಯ ಇಲಾಖೆಯವರು ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ ಅದರ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ಅಧಿಕ ಜನಸಂಖ್ಯೆಯಿಂದ ನಗರೀಕರಣ ಹೆಚ್ಚಾದಂತೆ ಗಿಡಮರಗಳ ಸಂಖ್ಯೆಯೂ ಕಡಿಮೆಯಾಗುತ್ತಿದೆ ಇದರಿಂದ ಅರಣ್ಯ ನಾಶವಾಗುತ್ತಿರುವುದಲ್ಲದೆ ಹವಾಮಾನದಲ್ಲೂ ಅನೇಕ ಬದಲಾವಣೆಗಳು ಕಂಡುಬರುತ್ತಿದೆ ಮತ್ತು ಇದರ ಪರಿಣಾಮದಿಂದ ಉಂಟಾಗುತ್ತಿರುವ ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತರು ಸಹ ಕೃಷಿಯಲ್ಲಿ ನಷ್ಟವನ್ನು ಹೊಂದುತ್ತಿದ್ದಾರೆ ರಾಷ್ಟ್ರೀಯ ಅರಣ್ಯೀಕರಣ ನೀತಿಯಂತೆ ಭೂಪ್ರದೇಶದ ಶೇಕಡಾ 33% ಭಾಗ ವೃಕ್ಷ ಹೊದಿಕೆಯನ್ನು ಹೊಂದಿರಬೇಕು ಈ ಗುರಿಯನ್ನು ಸಾಧಿಸಲು ಇಲಾಖೆಯು ಹಲವಾರು ಅರಣ್ಯೀಕರಣ ಕಾರ್ಯಕ್ರಮಗಳನ್ನು ಕಾರ್ಯಗತಗೊಳಿಸುತ್ತಿದೆ ನಮ್ಮ ಜಿಲ್ಲೆಯಲ್ಲಿ ಕಳೆದ 4-5 ವರ್ಷಗಳಿಂದ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ ಈ ಕೃಷಿ ಅರಣ್ಯ ನಿಮ್ಮ ಕೃಷಿ ಬೆಳೆಗಳ ಜೊತೆಗೆ ನಮ್ಮ ಅರಣ್ಯದ ಗಿಡಮರಗಳನ್ನು ಬೆಳೆದಂಥ ರೈತರಿಗೆ ನಾವು ಅವರಿಗೆ ಪ್ರೋತ್ಸಾಹವನ್ನು ವಿತರಿಸ್ತಾ ಬಂದಿದ್ದೇವೆ ಇಲ್ಲಿವರೆಗೂ ಸೊ ಈಗಾಗಲೇ ಭಾಳಷ್ಟು ರೈತರು ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಈ ವರ್ಷವೂ ಕೂಡ ಈ ಯೋಜನೆ ಹೀಗೆ ಮುಂದುವರಿಯಲಿದೆ ಒಂದು ಮುಖ್ಯ ಸಂದೇಶ ಏನಪ್ಪ ಅಂತಂದರೆ ಈ ವರ್ಷ ರಾಜ್ಯ ಸರ್ಕಾರ ಕಳೆದ ವರ್ಷ ಒಂದು ಗಿಡಕ್ಕೆ 45 ರೂಪಾಯಿ ಕೊಡ್ತಾಯಿದ್ರು ಈಗ ಅದನ್ನು 100 ರೂಪಾಯಿಗೆ ಅದನ್ನು ಹೆಚ್ಚು ಮಾಡಿದೆ ಸೊ ಹಾಗಾಗಿ ರೈತರು ಅದು ದುಪ್ಪಟ್ಟಾಗಿದೆ ಆಲ್ಮೋಸ್ಟು ಸೊ ಅದು ಒಂದು ಪ್ರೋತ್ಸಾಹನ ಜಾಸ್ತಿ ಆಗಿದೆ ಅದು ಒಂದು ಮತ್ತು ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 595,000 ಸಸಿಗಳನ್ನು ನಾವು ಈ ರೈತರಿಗೆ ರಿಯಾಯಿತಿ ದರದಲ್ಲಿ ಬೆಳೆಸಲಿ ಕೊಡಲಿಕ್ಕೇ ಈ ಯೋಜನೆಯನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ ಅದರಲ್ಲೂ ವಿಶೇಷವಾಗಿ ಈಗ ಲಿಂಗಸುಗೂರಿನಲ್ಲಿ ನಾವು 123 ಸಸಿಗಳನ್ನು ನಾವು ಬೆಳೆಸಿದ್ದೀವಿ ಮುಖ್ಯವಾಗಿ ಹೆಬ್ಬೇವಿದೆ ನಮ್ಮ ಹತ್ರ ಶ್ರೀಗಂಧ ಇದೆ ರಕ್ತಚಂದನ ಇದೆ ಸಾಗುವಾನಿ ಇದೆ ಹಣ್ಣಿನ ಗಿಡಗಳಿದೆ ಬೇವು ಮತ್ತು ಹೊಂಗೆ ಈ ಥರ ಗಿಡಗಳೆಲ್ಲ ಇದೆ ರೈತರಿಗೆ ಯಾವುದು ಬೇಕೋ ಅದನ್ನು ಅವರು ತಗೊಂಡೋಗಿ ನೆಡ್ಬೋದು ಕೆಲವು ನುಗ್ಗೆ ಮತ್ತು ಇವನ್ನು ನಿಂಬೆ ಮತ್ತು ಈ ಥರದ್ದು ಹಣ್ಣಿನ ಗಿಡಗಳು ಕೂಡ ಇದೆ ಅದನ್ನು ಕೂಡ ಅವರು ತಗೊಂಡೋಗ್ಬೋದು ಸೊ ಮತ್ತು ಇದರಲ್ಲಿ ಏನಪ್ಪ ಈ ಕೃಷಿ ಅರಣ್ಯದಿಂದ ಅವರಿಗೆ ನಮ್ಮ ರೈತರಿಗೆ ಲಾಭ ಅಂತ ಅಂದರೆ ಇದೊಂದು ಬೆಳೆ ವಿಮೆ ಇದ್ದಂಗೆ ಯಾಕೆಂದರೆ ನಮ್ಮ ಜಿಲ್ಲೆ ನಿಮಗೆ ಗೊತ್ತಿರುವ ಹಾಗೆಯೇ ಪದೇ ಪದೇ ಬರಪೀಡಿತ ಜಿಲ್ಲೆಯಾಗಿ ರೈತರು ಈ ಒಂದು ಬೆಳೆಯ ಒಂದು ವೈಫಲ್ಯದಿಂದ ಕಷ್ಟ ಅನುಭವಿಸ್ತಾ ಇದ್ದಾರೆ ಸೊ ಆದರೆ ಈ ನಮ್ಮ ಮರ ಗಿಡಗಳು ಈ ಬರದಿಂದ ಒಂದು ವಿಮೆ ಥರ ಇದ್ದಂಗೆ ಅವು ಸಾಮಾನ್ಯವಾಗಿ ಸಾಯಲ್ಲ ಮೊದಲ 2-3 ವರ್ಷ ಅದನ್ನು ರಕ್ಷಣೆ ಮಾಡಿಬಿಟ್ರೆ ಅವರಿಗೆ ಒಂದೇ ಸಲ 10-15 ವರ್ಷಗಳ ನಂತರ ಅವರಿಗೆ ಲಾಭ ಸಿಗುತ್ತೆ ಇವು ಬರ ಬಂದ್ರೂ ನೆರೆ ಬಂದ್ರೂ
ಇವಕ್ಕೆ ತೊಂದರೆ ಆಗಲ್ಲ. ಇದಕ್ಕೆ ಔಷಧಿ ಹೊಡಿಬೇಕು ಅಂತೇನಿಲ್ಲ. ಮತ್ತು ಇವುಗಳ ನಿರ್ವಹಣಾ ವೆಚ್ಚ ತುಂಬ ಕಡಿಮೆ. ಇದಕ್ಕೆ ಕೃಷಿ ಕಾರ್ಮಿಕರು ಬೇಕು ಅಂತೇನಿಲ್ಲ. ಹಾಗಾಗಿ ಮರಗಿಡಗಳನ್ನು ಅವರ ಬದುಗಳ ಪಕ್ಕದಲ್ಲಿ ಅಥವಾ ಅವರ ಕೃಷಿ ಬೆಳೆಗಳು ತೋಟಗಳ ಬೆಳೆಗಳ ಜೊತೆ ಜೊತೆಗೆ ಅದನ್ನು ಬೆಳೆದ್ರೆ ಆದರೆ ಹೆಚ್ಚು ಲಾಭದಾಯಕ, ಮತ್ತು ಅವರ ಮುಪ್ಪಿನ ಜೀವನದಲ್ಲಿ ಇವು ಆಸರಿ ಆಗ್ತವೆ. ಈ ಹಿನ್ನೆಲೆಯಲ್ಲಿ ನಮ್ಮ ರೈತರು ಈ ಒಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಒಂದು ಉಪಯೋಗವನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ಬೆಳೆದಂಥ ಯಾವುದೇ ಬೆಳೆ ಇರ್ಬೋದು, ಈಗ ಉದಾಹರಣೆಗೆ ಶ್ರೀಗಂಧ, ಶ್ರೀಗಂಧಕ್ಕೆ ಅರಣ್ಯ ಇಲಾಖೆನೇ ನಾವು ವಾಪಸ್ಸು ಅದನ್ನು ಮಾರುಕಟ್ಟೆ ದರದಲ್ಲಿ ಕೊಂಡ್ಕೊಳ್ತೀವಿ. ಈಗ ಉದಾಹರಣೆಗೆ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್, ಸಾಬೂನು ಕಾರ್ಖಾನೆ ಏನು ಬೆಂಗಳೂರಿನಲ್ಲಿದೆ ಯಶವಂತಪುರದಲ್ಲಿ, ಅವರು ಈಗಲೇ ಒಡಂಬಡಿಕೆ ಮಾಡ್ಕೊಳ್ತಾರೆ. ಆ ಒಡಂಬಡಿಕೆ ಮಾಡಿಕೊಂಡು 15 ವರ್ಷಗಳ ನಂತರ ಅಥವಾ 12 ವರ್ಷಗಳ ನಂತರ ಅಥವಾ 20 ವರ್ಷಗಳ ನಂತರ ಅದು ಒಳ್ಳೆಯ ಒಂದು ಚೆನ್ನಾಗಿ ಬಲಿತ ಮರ ಆದ ತಕ್ಷಣವೇ ಅವರು ಅದನ್ನು ಮಾರುಕಟ್ಟೆ ದರದಲ್ಲಿ ಎಷ್ಟು ಗಂಧದ ಒಂದು ಆ ಕ್ವಾಲಿಟಿ ಮೇಲೆ ಗುಣಮಟ್ಟದ ಮೇಲೆ ಅವ್ರಿಗೆ ಅದನ್ನು ಕೊಡ್ತಾರೆ. ಸೊ ಅರಣ್ಯ ಇಲಾಖೆ, ಕರ್ನಾಟಕ ಫಾರೆಸ್ಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು ಮತ್ತು ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ ಈ ರೀತಿ ನಮ್ಮ KSFIC ಈ ಅರಣ್ಯ ಇಲಾಖೆ ಇದನ್ನು ವಾಪಸ್ಸು ಕೊಂಡ್ಕೊಳ್ತೀವಿ. ಇದು ಶ್ರೀಗಂಧಕ್ಕೆ. ಮತ್ತು ಈಗ ಉದಾಹರಣೆಗೆ ಬೇರೆ ಮರಗಳು, ಹೆಬ್ಬೇವು ಮರಗಳು, ಇದು ಪ್ಲೈವುಡ್ ಫ್ಯಾಕ್ಟ್ರಿಗಳಿಗೆ ಹೋಗೋದ್ರಿಂದ ಈ ಮರಕ್ಕೆ ಭಾಳಷ್ಟು ಬೇಡಿಕೆ ಇದೆ. ಈಗ ನಮಗೆ ತುಂಬ ಡಿಮ್ಯಾಂಡ್ ಇದೆ, ಆದರೆ ನಮಗೆ ಒಂದು ಕಡೆಯಿಂದ ಸರಬರಾಜು ಅಥವಾ ಈ ಮರಗಳದ್ದು ಒಂದು ಸಪ್ಲೈ ಏನಿದೆ ತುಂಬ ಶಾರ್ಟೇಜ್ ಇದೆ. ಸೊ ಹಾಗಾಗಿ ಇದು ಕೂಡ ಈಗ ಹುಣಸೂರು ಮತ್ತು ಬೆಂಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕೇರಳ ಇಲ್ಲೆಲ್ಲ ಭಾಳಷ್ಟು ಈ ಮರಕ್ಕೆ ಭಾಳ ಡಿಮ್ಯಾಂಡ್ ಇದೆ. ಇದು ಭಾಳ ವೇಗವಾಗಿ ಬೆಳೆಯುವಂಥ ಮರ, 8 ರಿಂದ 10 ವರ್ಷ ಅಥವಾ 12 ವರ್ಷದಲ್ಲೇ ಇದು ಫಲ ಕೊಡುತ್ತೆ. ಹಾಗಾಗಿ ಇದಕ್ಕೂ ಕೂಡ ಅವರಿಗೆ ಆನ್ ಆನ್ ಆವರೇಜು ಒಂದೊಂದು ಸರಾಸರಿ ಒಂದು ಮರದಿಂದ 5 ರಿಂದ 10 ಸಾವಿರ ತನಕ ಅವರಿಗೆ ಲಾಭ ಸಿಗುತ್ತೆ. 1 ಎಕರೆಗೆ 150 ರಿಂದ 200 ಮರಗಳನ್ನು ಇವರು ನೆಟ್ಟು ಬೆಳೆಸ್ಕೋಬೋದು. ಇದೇ ರೀತಿ ಹಣ್ಣು ಹಂಪಲುಗಳು, ನೇರಳೆ ಹಣ್ಣು ನಿಮ್ಗೆ ಗೊತ್ತೇ ಇದೆ. ಈಗ ನೇರಳೆ ಹಣ್ಣು ಒಂದು 10 ಮರ ನೇರಳೆ ಮರ ಇತ್ತು ಅಂದರೆ ಸರಾಸರಿ ಒಂದು ಮರಕ್ಕೆ 5 ರಿಂದ 10 ಸಾವಿರ ರೂಪಾಯಿ ಅವರಿಗೆ ನೇರಳೆ ಹಣ್ಣು ಮಾರ್ಕೊಂಡ್ರೆ ಸಿಗುತ್ತೆ. ಯಾಕೆಂದರೆ ಅದು ಈ ಡಯಾಬಿಟೀಸ್ಗೆ ಏನು ಭಾಳ ಅನುಕೂಲ ಅಂತೇಳಿ ಒಳ್ಳೆಯದು ಅಂಥೇಳಿ ಈ ಒಂದು KG ₹200 ಇದೆ. ನಾವು 200 ರೂಪಾಯಿ ಮಾರ್ಕೆಟಲ್ಲಿ ಇದ್ರೂ ನಮ್ಮ ರೈತನಿಗೆ ಬರೀ 50 ರೂಪಾಯಿ ಕೊಟ್ಟರು ಸಾಕು, ಒಂದು ನೇರಳೆ ಮರ ಒಂದು 10 ರಿಂದ 15 ವರ್ಷ ಆದಮೇಲೆ ಅದು ಒಳ್ಳೆ ಇಳುವರಿ ಕೊಡುತ್ತೆ. ಸೊ ಹಾಗಾಗಿ ಒಳ್ಳೆ ಜಾತಿ ನೇರಳೆ ಮರ ಹಾಕ್ಕೊಂಡ್ರೂ ಅವರಿಗೆ ಲಾಭದಾಯಕ ಆಗ್ತದೆ. ಹುಣಸೆ ಮರಲ್ಲೂ ಅಷ್ಟೇ, ಹುಣಸೆ ಹಣ್ಣು ತಿಂದಿರುವಂಥ ಮನೆಗಳೇ ಇಲ್ಲ. ಬಲಿತ ಮರಗಳಿಂದ 1 ವರ್ಷಕ್ಕೆ 5 ರಿಂದ 10 ಸಾವಿರ ರೂಪಾಯಿ ತನಕ ಲಾಭ ಸಿಗುತ್ತೆ. ಮತ್ತು ಅದು ನಿರಂತರವಾಗಿ 100 ರಿಂದ 150 ವರ್ಷದವರೆಗೆ ಅದರಿಂದ ಲಾಭ ಸಿಗ್ತಾನೆ ಇರ್ತದೆ. ಇದಕ್ಕೇನು ಔಷಧಿ ಹೊಡಿಬೇಕು ಅಂತೇನಿಲ್ಲ. ಮಳೆ ಬರಲಿಲ್ಲ ಅಂತಂದರೆ ಮರಗಳು ಸತ್ತೋಗೋದಿಲ್ಲ. ಇದರ ನಿರ್ವಹಣಾ ವೆಚ್ಚ ಭಾಳ ತುಂಬ ಕಡಿಮೆ. ಸೊ ಹಾಗಾಗಿ ಈ ಒಂದು ಮರಗಳನ್ನು ನೆಟ್ಟು ಬೆಳೆಸ್ಕೊಳ್ಳೋದ್ರಿಂದ ಇವರಿಗೆ ಆ ಒಂದು ಅಕಾಲಿಕದಲ್ಲಿ ಅಥವಾ ಸಂಕಷ್ಟ ಸಮಯದಲ್ಲಿ ಇವರಿಗೆ ಲಾಭ ಸಿಗುತ್ತೆ ಅನ್ನೋ ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಬಿಡ್ತೀನಿ. ಅದೇ ಥರ ಭಾಳಷ್ಟು ಗಿಡಮರಗಳಿಂದ ಭಾಳಷ್ಟು ಪ್ರಯೋಜನಗಳು ನಮ್ಮ ರೈತರಿಗಿದೆ. ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಲ್ಲದೇ ನಾವು ನಮ್ಮ ರೈತರಿಗೆ, ಸಾರ್ವಜನಿಕರಿಗೆ ಇನ್ನಿತರ ಹಲವಾರು ಯೋಜನೆಗಳನ್ನು ನಾವು ಇಲಾಖೆಯಿಂದ ಅನುಷ್ಠಾನ ಮಾಡ್ತಾಯಿದ್ದೀವಿ. ಈ ಉದಾಹರಣೆಗೆ ನಮಗೆ ಕಾಡಿನ ಅಂಚಿನಲ್ಲಿರುವಂಥ ಜನರು, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ಜನರು ಭಾಳ ಸಂಪೂರ್ಣವಾಗಿ ಕಾಡಿನ ಮೇಲೆ ಸೌದೆ, ಕಟ್ಟಿಗೆ, ಈ ಥರ ಮೇವು ಇದಕ್ಕೆಲ್ಲ ಅವಲಂಬಿತರಾಗಿರ್ತಾರೆ. ಇದರಿಂದ ನಮ್ಮ ಕಾಡುಗಳು ಕ್ಷೀಣ ಆಗ್ತಾಯಿದ್ದಾವೆ. ಆ ಹಿನ್ನೆಲೆಯಲ್ಲಿ ನಾವು ಅವರ ಒಂದು ಗುಡ್ವಿಲ್ನ ನಾವು ಅರಣ್ಯಕ್ಕೋಸ್ಕರ ಬೆಳೆಸ್ಕೊಳ್ಳೋಕ್ಕೋಸ್ಕರ ಅರಣ್ಯದ ಅಂಚಿನಲ್ಲಿ ವಾಸ ಮಾಡ್ತಾ ಇರುವಂತಹ, ಅಡವಿ ಅಂಚಿನಲ್ಲಿ ವಾಸ ಮಾಡ್ತಾ ಇರುವಂಥ SC/ST ಜನರಿಗೆ ಅಡಿಗೆ ಅನಿಲ ಸಂಪರ್ಕಗಳನ್ನು ಕೊಡುವಂಥದ್ದು, ಮತ್ತು ಸೋಲಾರ್ ದೀಪಗಳನ್ನು ಕೊಡುವಂಥದ್ದು, ಮತ್ತು ಸೋಲಾರ್ ನೀರನ್ನ ಕಾಯಿಸಿಕೊಳ್ಳಲಿಕ್ಕೆ ವಾಟರ್ ಹೀಟ್ರ್ ಕೊಡುವಂಥದ್ದು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಕೂಡ ನಾವು ಹಾಕ್ಕೊಂಡಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಕಳೆದ ವರ್ಷ 2016-17 ಸಾಲಿನಲ್ಲಿ, ಈಗ ಉದಾಹರಣೆಗೆ ಲಿಂಕ್ ಸುಗೂರ್ಗೆ ಹೇಳೋದಾದರೆ, ನಾವು ಸುಮಾರು 595 ಜನರಿಗೆ SC/ST ಜನರಿಗೆ ನಾವು ಸೋಲಾರ್ ದೀಪಗಳನ್ನು ವಿತರಿಸಿದ್ದೇವೆ. ಮತ್ತು ಸುಮಾರು 42 ಜನರಿಗೆ ಸೋಲಾರ್ ನೀರನ್ನು ವಾಟರ್ ಹೀಟರ್ನ ನಾವು ಕೊಟ್ಟಿದ್ದೇವೆ. 142 ಜನರಿಗೆ ನಾವು LPG ಸಂಪರ್ಕವನ್ನು ನಾವು ಕೊಟ್ಟಿದ್ದೀವಿ, ಅಡಿಗೆ ಅನಿಲ ಸಂಪರ್ಕವನ್ನು. ಇದರಿಂದ ನಮಗೇನೆಂದರೆ ನಮ್ಮ ಅರಣ್ಯಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಿ ಅರಣ್ಯಗಳು ಸಮೃದ್ಧಿಯಾಗಿ ಚೆನ್ನಾಗಿ ಬೆಳೀಬೇಕು. ಈಗ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿ ಯಾರಾದರೂ ರೈತರು, ಫಲಾನುಭವಿಗಳು ಅಥವಾ ಸಾರ್ವಜನಿಕರು ಯಾರೇ ಬೇಕಾದ್ರೂ ಅವರು ಅರಣ್ಯ ಇಲಾಖೆಯಲ್ಲಿ ಗಿಡ ಬೇಕು ಅಂದರೆ ನಮ್ಮನ್ನು ಸಂಪರ್ಕಿಸ್ಬೋದು. ಈಗ ನಮ್ಮ ಜಿಲ್ಲೆಯಾದ್ಯಂತ ಸುಮಾರು 7 ಕಡೆ ನಾವು ಸಸ್ಯ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಈಗ ನಮ್ಮ ರಾಯಚೂರಿನಲ್ಲಾದರೆ ಮಲಿಯಾಬಾದ್ ಮತ್ತು ಯರ್ಗೆರ ಸಸ್ಯಕ್ಷೇತ್ರ ಇದೆ, ಮತ್ತು ಇಲ್ಲಿ ಲಿಂಕ್ಸುಗೂರಿನಲ್ಲಿ
ಅಮರೇಶ್ವರ ಇದೆ, ಕರಡಕಲ್ಲಿದೆ. ಇದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ಒಂದು ಎರಡು ಜಾಗದಲ್ಲಿ ನಾವು ಈ ಸಸ್ಯ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಅವರು ಹತ್ತಿರದ ವಲಯ ಅರಣ್ಯಾಧಿಕಾರಿಗಳನ್ನು ಅಥವಾ ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅರಣ್ಯಾಧಿಕಾರಿಗಳನ್ನು ಸಂಪರ್ಕ ಮಾಡಿದ ಜಾಗದಲ್ಲಿ ಅವ್ರಿಗೆ ಬೇಕಾದಂಥ ಸಸಿಗಳನ್ನು ನಾವು ಕೊಡ್ತೇವೆ. ಇತ್ತೀಚೆಗೆ ನಾವು ವೆಬ್ಸೈಟ್ನಲ್ಲಿ ಕೂಡ ನಮ್ಮ ಎಷ್ಟು ಸಸ್ಯ ಕ್ಷೇತ್ರಗಳಿದೆ, ಯಾವ್ಯಾವ ಜಾತಿಯ ಎಷ್ಟೆಷ್ಟು ಸಸಿಗಳಿದೆ ಅಂತೇಳಿ ಅದನ್ನು ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಆ ವೆಬ್ಸೈಟ್ ಮುಖಾಂತರನು ನೋಡ್ಕೋಬಹುದು. ಕರಪತ್ರವನ್ನು ನಾವು ಮುದ್ರಣ ಮಾಡಿ ಎಲ್ಲರಿಗೂ ಹಂಚ್ತಾ ಇದ್ದೀವಿ. ಸಾಬೂನು ತಯಾರಿಕೆಗೆ, ಮರದ ಉಪಕರಣಗಳಿಗೆ ಹಾಗೂ ಇತರೆ ಅನೇಕ ಅವಶ್ಯಕತೆಗಳಿಗೆ ಮರಗಳು ಪ್ರಮುಖವಾಗಿ ಬೇಕೇ ಬೇಕು. ಆದ್ದರಿಂದ ರೈತರು ತಮ್ಮ ಜಮೀನಿನ ಅಥವಾ ಹೊಲದ ಸುತ್ತಮುತ್ತ ಇರುವ ಜಾಗಗಳಲ್ಲೇ ಅರಣ್ಯೀಕರಣವನ್ನು ಮಾಡುವುದರಿಂದ ಹೆಚ್ಚಿನ ಆದಾಯದ ಜೊತೆಗೆ ಮರಗಿಡಗಳ ಸಂಖ್ಯೆಯನ್ನು ಹೆಚ್ಚು ಮಾಡಬಹುದು. किसान भाइयों गांठ बांध लो, बात बहुत है काम की, समृद्धि के पैगाम की. मिट्टी की तुम जांच कराओ, मुफ्त सॉइल हेल्थ कार्ड ले जाओ, तभी मुनासिब बीज लगाओ, सही किस्म की खाद ले आओ, जितनी जरूरी उतनी डालो, सही मात्रा खुद पहचानो. किसान भाइयों आज ही मिट्टी की जांच कराएं, राज्य सरकार के कृषि अधिकारी से संपर्क करें और मुफ्त में सॉइल हेल्थ कार्ड पाएं. कृषि और किसान कल्याण मंत्रालय द्वारा किसान हित में जारी. ರೈತನಿಗೆ ನಿರಂತರ ಆದಾಯ ತಂದುಕೊಡಬಲ್ಲ ಕೃಷಿ ಪದ್ಧತಿ ಅಂದರೆ ಸಮಗ್ರ ಕೃಷಿ ಪದ್ಧತಿ. ಹೀಗೆ ಸಮಗ್ರ ಕೃಷಿಯನ್ನ ಅಳವಡಿಸಿಕೊಂಡಿರೋ ಲಿಂಗಸುಗೂರಿನ ಕೆಸರಹಟ್ಟಿ ಗ್ರಾಮದ ಯುವ ಕೃಷಿಕನ ಸಾಧನೆಯನ್ನ ನೋಡೋಣ, ಬನ್ನಿ. ರೈತರು ಒಂದೇ ಬೆಳೆಯೊಂದಿಗೆ ನಿರೀಕ್ಷಿತ ಆದಾಯವನ್ನು ಗಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಮುಖ್ಯ ಬೆಳೆಯೊಂದಿಗೆ ಸಮಗ್ರ ಕೃಷಿಯನ್ನು ಮಾಡುವುದರ ಮೂಲಕ ಹೆಚ್ಚಿನ ಆದಾಯವನ್ನು ಗಳಿಸಬಹುದು. ಲಿಂಗಸುಗೂರಿನ ಕೆಸರಹಟ್ಟಿ ಗ್ರಾಮದ ಯುವ ಕೃಷಿಕರಾದ ಸಚಿನ್ ಹನುಮಶೆಟ್ಟಿ ಅವರು ಪದವೀಧರರು. 3 ಎಕರೆ 36 ಗುಂಟೆ ಜಮೀನನ್ನು ಹೊಂದಿರುವ ಇವರು ದಾಳಿಂಬೆ ಹಾಗೂ ನಿಂಬೆಯನ್ನು ಬೆಳೆಯುತ್ತಿದ್ದಾರೆ. ಇದರೊಂದಿಗೆ ಹೈನುಗಾರಿಕೆ ಮತ್ತು ಕುರಿ ಸಾಕಣೆಯನ್ನು ಮಾಡುತ್ತಿದ್ದಾರೆ. 3 ಎಕರೆ 36 ಗುಂಟೆ ಜಮೀನು, ಅದರಲ್ಲಿ ದಾಳಿಂಬೆ ಹಾಗೂ ನಿಂಬೆಯನ್ನು ತೋಟಗಾರಿಕೆ ಬೆಳೆಯನ್ನಾಗಿ ಬೆಳೆದಿದ್ದೇವೆ. ಹೈನುಗಾರಿಕೆ ಜೊತೆ ಕುರಿ ಸಾಕಾಣಿಕೆಯನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ 20 ಆಕಳುಗಳನ್ನು ಇದ್ದಾವೆ. ಅದರಲ್ಲಿ 8 ಜರ್ಸಿ, 7 HF ಹಾಗೂ 7 ಗೀರುಗಳನ್ನು ಹೊಂದಿದ್ದೇವೆ. ಮತ್ತು ಅದರ ಜೊತೆಗೆ ಕುರಿ ಸಾಕಾಣಿಕೆಗಳು, ಕುರಿಗಳು 50 ಇದ್ದಾವೆ. 2-3 ತಿಂಗಳ ಕುರಿಗಳನ್ನು ತಂದು ನಾವು ಅದರನ್ನು 4-5 ತಿಂಗಳ ಬೆಳೆಸಿ ನಂತರ ಅವನ್ನ ಸಂತೆಯಲ್ಲಿ ಮಾರುತ್ತೀವಿ. ಫಸ್ಟ್ 30 ಟಗರುಗಳನ್ನು ಮೊನ್ನೆ 6,000 ಹಂಗೆ ಒಂದು ಮಾರಿದ್ವಿ ರೀ. ನಾವು ಅದಕ್ಕೆ ಕಾನ್ಸಂಟ್ರೇಟ್ ಫೀಡನ್ನು ಕೊಡ್ತೇವೆ. ಮೆಕ್ಕೆಜೋಳ ನುಚ್ಚು ಹಾಗೂ ಸಜ್ಜಿ ಕಾಳು ಮತ್ತು ಗೋಧಿಯನ್ನು ಪ್ರತಿದಿನ 2 ಸಾರಿ ಕೊಡ್ತೇವೆ. ಮತ್ತು ಅದಕ್ಕೆ ರಸಮೇವು ಮತ್ತು ಅದಕ್ಕೆ ಮುಂತಾದ CO3, CO5, ನೆಪೇರ್ ಮುಂತಾದ ಸೀಮೆಯನ್ನು ನೀಡುತ್ತೇವೆ. ಹಾಗೂ ನಮ್ಮ ತೋಟದಲ್ಲಿ ಅವನ್ನ 5-6 ತಾಸು ದಾಳಿಂಬೆಯಲ್ಲಿ ಮೇಯಲು ಬಿಡ್ತಾರೆ. ಈ ಆಕಳುಗಳು ಕಾನ್ಸಂಟ್ರೇಟ್ ಫೀಡಾಗಿ ಅವನ್ನ ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ನೀಡುತ್ತೇವೆ. ಅವು ಕ್ಯಾಟಲ್ ಫೀಡ್, ಗೋದ್ರೇಜ್ ಕಂಪ್ನಿ ಕ್ಯಾಟಲ್ ಫೀಡನ್ನು ಕೊಡ್ತೇವೆ. ಅದು ಪ್ರತಿ 3 ಲೀಟ್ರ್ ಹಾಲಿಗೆ 1 ಕೆಜಿ ಫೀಡನ್ನು ಅದರ ಎವರೇಜ್ ಆಗಿ ಕೊಡ್ತೇವೆ ರೀ. ಪ್ರತಿದಿನ 100-120 ಲೀಟ್ರ್ ಹಾಲಿನ ಮಾರಾಟ ಆಗಿದೆ. ನಾವು ಮುದಗಲ್ KMF ಅವರಿಗೆ ಹಾಲು ಕೊಡ್ತೇವೆ. 25 ರೂಪಾಯಿ ಲೀಟ್ರ್ ಹಂಗೆ ಕೊಡ್ತೇವೆ. ಅವರೇ ಬಂದು ಬೆಳಗ್ಗೆ 6 ಗಂಟೆಗೆ ಮತ್ತು ಸಾಯಂಕಾಲ 6 ಗಂಟೆಗೆ ಬಂದು ತೊಗೊಂಡೋಗ್ತಾರೆ. ಆಲ್ ಇಂಡಿಯಾ ಮಿಷನ್ನು ಇದೆ, ಮತ್ತು ಅದರ ಜೊತೆಗೆ ಹೈಡ್ರೋಫೋನಿಕ್ಸ್ ಹಾಗೂ ಅಜೋಲ 2 ಅವಕ್ಕೆ ಆಕಳುಗಳಿಗೆ ತಿನ್ನಿಸ್ತೀವಿ. ಮಿಷನ್ ತೊಳೋದ್ರಿಂದ ಲೇಬರ್ ಸಮಯವನ್ನು ನಾವು ಸ್ವಲ್ಪ ಲೇಬರ್ ತೊಂದರೆಯನ್ನು ನಿವಾರಿಸ್ಬೋದು. ಹಾಗೂ ಆಲ್ ಇಂಡಿಯಾ ಸಮಯವನ್ನು ಸ್ವಲ್ಪ ಫಾಸ್ಟಾಗಿ ಹಾಲು ಕರಿಯಬೋದು ಮಿಷನ್ ಇರೋದ್ರಿಂದ. ಸಣ್ಣ ಸಣ್ಣ ರೈತರು ಹೈನುಗಾರಿಕೆ ಮಾಡೋದ್ರಿಂದ ಲಾಭ ಇದೆ, ಬಟ್ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಿದರೆ ಸ್ವಲ್ಪ ಹೆಚ್ಚಿನ ಲಾಭ ಇದೆ. ಹೈಡ್ರೋಫೋನಿಕ್ಸ್ ನಾವು ಅದನ್ನು ಮೆಕ್ಕೆಜೋಳದಿಂದ ಹೈಡ್ರೋಫೋನಿಕ್ಸ್ ಬೆಳೀತಿದ್ದೀರಿ. ಅದನ್ನು ಫಸ್ಟಿಗೆ 24 ತಾಸು ಒಂದು ಬಕೆಟ್ನಲ್ಲಿ 6 ಕೆಜಿ ಕಾಳನ್ನು ನೀರಲ್ಲಿ ನೆನೆ ಇಡಬೇಕು. ಅದು ಮತ್ತೆ ಮರುದಿವಸ 6 ಗಂಟೆಗೆ ಬೆಳಗ್ಗೆ ಚೀಲದಾಗ ಕಾಳು ಕಟ್ಬೇಕು ರೀ. ಮೊಳಕೆ ಬಾಯಿಂದ ಒಂದು ಟ್ರೇಗೆ 1-1.5 ಕೆಜಿ ಕಾಳನ್ನು ಹಾಕ್ಬೇಕು. ಅದು 8-10 ದಿವಸದೊಳಗೆ ಒಂದು ಫೂಟಷ್ಟು ಮ್ಯಾಗ ಗ್ರಾಸ್ ಬೆಳೀತು ರೀ. ಅದನ್ನು ಆಕಳಿಗೆ ಕೊಡೋದ್ರಿಂದ ಹೈ ಪ್ರೋಟೀನ್ ಹಾಗೂ ಹೈ ವಿಟಮಿನ್
ಫುಡ್ಡನ್ನು ನಾವು ಕೊಟ್ಟಂಗೆ ಆಗುತ್ತೆ. ಅದರಿಂದ ಹಾಲಿನ ಇಳುವರಿ ಹಾಗೂ ಹಾಲಿನ ಫ್ಯಾಟ್ ಮತ್ತು ಎಸ್ ಎನ್ ಎಫ್ ಜಾಸ್ತಿ ಆಗುತ್ತೆ. ಫಾಗರ್ನ ತಾವು ಕಂಪ್ನಿಯವರೇ ಸೆಟ್ ಮಾಡಿದ್ದಾರೆ. ಅದು ಪ್ರತಿ 2 ತಾಸಿಗೊಮ್ಮೆ 20 ಸೆಕೆಂಡ್ ನೀರು ಹೊಡ್ಕೊಂತ ಅಜೋಲ ಮಾಡಿದ್ದಾರೆ. ಅಜೋಲ ಅದು ನಾವು ತಿಂಗಳಲ್ಲಿ 4-5 ಬಾರಿ ಅಜೋಲನ ಯೂಸ್ ಮಾಡಿದ್ದೀವಿ. ಪ್ರತಿ ಆಕಳಿಗೆ 100-150 ಗ್ರಾಮ್ ಕೊಡ್ತೀವಿ. ಅದನ್ನು ಕಾನ್ಸಂಟ್ರೇಟ್ ಫೀಡಲ್ಲಿ ಮಿಕ್ಸ್ ಮಾಡಿ ಕೊಡ್ತೀವಿ. ಹೈನುಗಾರಿಕೆಯಿಂದ ನಮಗೆ ತಿಂಗಳ 20-25 ಸಾವಿರ ಲಾಭ ಆಗ್ತದೆ. ಖರ್ಚ್ತೇವೆ. ಕುರಿ ಸಾಕಾಣಿಕೆಯಿಂದ ನಮಗೆ 2-3 ತಿಂಗಳ ಮರಿಗಳನ್ನು ನಾವು 2.5 ಸಾವಿರ 3 ಸಾವಿರ ಹಂಗೆ ತರ್ತೀವಿ ರೀ. ಅವನ್ನ 3-4 ತಿಂಗಳ ಬೆಳೆಸಿ ಅವನ್ನ ಮುಂದೆ ಒಂದು ಇಲ್ಲಿ ಸೆನೂರ ಅಥವಾ ಉಣಿಸಿ ಇಲ್ಲೆಲ್ಲ ಸಂತೆಯಲ್ಲಿ ನಾವು 6,000, 5,000, 800 ಹಂಗೆ ಮಾರಿದ್ದೀವಿ ರೀ. ಅದರಿಂದ ನಮಗೆ 1 ಮರಿಗೆ 1,500-1,800 ಒಂದು ಮರಿಯಿಂದ ಲಾಭ ಇದೆ. ಫಸ್ಟ್ ನಾವು 30 ತಂದಿದ್ದೀವಿ ರೀ. ಅವ್ನು 30ನ ಸಿನ್ನೂರು ಸಂತೆಯಲ್ಲಿ 5,000, 800, 6,000 ಹಂಗೆ ಒಂದೊಂದು ಮೊನ್ನೆ 15 ದಿವಸದಿಂದ ಮಾರಿದ್ದೀವಿ. ಈಗ ಮೊನ್ನೆ 40 ತಂದಿರಿ. ಟೋಟಲ್ 52 ಟಗರು ಮರಿಗಳು ಅದಾವ ರೀ. ಮತ್ತು 3 ಎಕರೆ 36 ಎಕರೆ ಜಮೀನಿನಲ್ಲಿ ನಾವು ದಾಳಿಂಬೆ ಹಾಗೂ ನಿಂಬೆ ಮತ್ತು ಹೈನುಗಾರಿಕೆ ಕುರಿ ಸಾಕಾಣಿಕೆ ಇದೆಲ್ಲ ಸಮಗ್ರ ಕೃಷಿಯನ್ನು ಅಳವಡಿಸಿಕೊಂಡಿದ್ದೇವೆ ರೀ. ಅದರಲ್ಲಿ ಪ್ರತಿ ವರ್ಷ ನಾವು ದಾಳಿಂಬೆಗೆ 4-5 ಲಕ್ಷ ರೂಪಾಯಿ ದಾಳಿಂಬೆಗೆ ಖರ್ಚು ಮಾಡ್ತೀವಿ ರೀ. ಮತ್ತು ಹೈನುಗಾರಿಕೆಗೆ ಅದನ್ನು 5-6 ಲಕ್ಷ ರೂಪಾಯಿ ಮತ್ತು ಕುರಿ ಸಾಕಾಣಿಕೆ ಅದು 1.5-2 ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ ರೀ. ನಾವು ವರ್ಷಕ್ಕೆ 15-20 ಲಕ್ಷ ರೂಪಾಯಿ ನಮಗೆ ನಿವ್ವಳ ಲಾಭ ಇದೆ. ಎಲ್ಲ ಲೇಬರ್ ಅಥವಾ ಎಲ್ಲ ಮೇವು ಸಂಗ್ರಹ ಆಯಿತು, ಎಲ್ಲ ಅದರ ಫೀಡ್ ಸಂಗ್ರಹ ಎಲ್ಲ ಖರ್ಚು ತೆಗೆದ್ರೆ ನಮಗೆ ನಿವ್ವಳ ಲಾಭ 10-15 ಲಕ್ಷ ರೂಪಾಯಿ ನಾವು ಪಡ್ಕೊಂಡಿದ್ದೇವೆ. ಹೀಗೆ ಕೃಷಿಯಲ್ಲಿ ಅಧಿಕ ಆಸಕ್ತಿಯನ್ನು ಹೊಂದಿರುವ ಸಚಿನ್ ಅವರು, ಯುವಕರು ಇತರೆ ಉದ್ಯೋಗದಂತೆ ಕೃಷಿಯನ್ನು ಮುಖ್ಯ ಕಸುಬಾಗಿ ಕೈಗೊಂಡಿದ್ದಲ್ಲಿ ಉತ್ತಮ ಆದಾಯ ಗಳಿಸಬಹುದು ಎನ್ನುತ್ತಾರೆ. ರೈತ ಬಾಂಧವರೇ, ನಮ್ಮ ಕೃಷಿ ದರ್ಶನ ಕಾರ್ಯಕ್ರಮಗಳನ್ನು ತಾವು ಯೂಟ್ಯೂಬ್ನಲ್ಲೂ ವೀಕ್ಷಿಸಬಹುದು. ಯೂಟ್ಯೂಬ್ನಲ್ಲಿ ನ್ಯಾರೋಕಾಸ್ಟ್ ಬೆಂಗಳೂರು ಚಾನೆಲ್ಗೆ ಹೋಗಿ ನೀವು ಇಷ್ಟಪಟ್ಟ ಕೃಷಿ ದರ್ಶನ ಕಾರ್ಯಕ್ರಮಗಳನ್ನು ನೋಡಿ ಲೈಕ್ ಮಾಡಿ. ಹಾಗೂ ಫೇಸ್ಬುಕ್ನ ಕೃಷಿ ದರ್ಶನ್ ಪೇಜನ್ನು ಲೈಕ್ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಕೃಷಿ ದರ್ಶನ ಕಾರ್ಯಕ್ರಮಗಳನ್ನು ಹಾಗೂ ಮುಂಬರುವ ದಿನಗಳಲ್ಲಿ ಪ್ರಸಾರವಾಗುವ ಕೃಷಿ ದರ್ಶನ ಕಾರ್ಯಕ್ರಮಗಳ ವಿವರಗಳನ್ನು ಪಡೆದುಕೊಳ್ಳಬಹುದು. ರೈತ ಬಾಂಧವರೇ, ಇಂದಿನ ಕೃಷಿ ದರ್ಶನ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ ಮುಂದಿನ ಕೃಷಿ ದರ್ಶನದಲ್ಲಿ. ನಮಸ್ಕಾರ. ಹೊಸ ತಂತ್ರಜ್ಞಾನ ಎಲ್ಲರಿಗೂ ಸೇರುತ್ತೆ. ನಾನು ಸಹ ನನ್ನ ಹೊಲದ ತಯಾರಿ, ಬಿತ್ತೋಕೆ, ಉಳುಮೆಗೆ, ಒಕ್ಕುವುದು ಇತ್ಯಾದಿಗಳಿಗೆ ಚಿಕ್ಕ ಮಷೀನ್ಗಳನ್ನ ಅಗತ್ಯಕ್ಕನುಸಾರ ಖರೀದಿಸಿದೆ. ನಾನು ನನ್ನ ಹೊಲದಲ್ಲಿ ಮಷೀನ್ ಅನ್ನು ಬಳಸಿದೆ, ಆಗ ಕೆಲಸ ಬೇಗ ಮತ್ತು ಸುಲಭವಾಯಿತು. ಕೃಷಿಗಾಗಿ ಮಷಿನ್ ಬಳಸಿದ ನಂತರ ಸಿಕ್ತು ಸಮೃದ್ಧದ ಇಳುವರಿ ಮತ್ತು ಹೆಚ್ಚಿನ ಲಾಭ. ಚಿಕ್ಕ ಮಷಿನ್ಗಳಂತೂ ನಮ್ದೇ ಇವೆ, ಆದ್ರೆ ದೊಡ್ಡ ಮಷಿನ್ಗಳನ್ನು ಸಮೂಹ ಕಟ್ಕೊಂಡು ಖರೀದಿಸಿದ್ವೆ. ರೈತ ಬಂಧು ಭಗಿನಿಯರೇ, ನೀವು ಸಹ ಸುಧಾರಿತ ಮಷೀನು ಹಾಗೂ ಉಪಕರಣಗಳ ಖರೀದಿಯ ಮೇಲೆ ಆರ್ಥಿಕ ಸಹಾಯದ ಲಾಭ ಪಡೆಯಿರಿ. ನಿಮ್ಮ ಆದಾಯ ಬೆಳೆಸಿಕೊಳ್ಳಿ ಹಾಗೂ ತೃಪ್ತಿಯನ್ನು ಪಡೆಯಿರಿ. ಆಯ್ತು. ನಾನಂತೂ ಯೋಚಿಸಿದ್ದೀನಿ, ನಿನ್ನನ್ನ ಕೃಷಿ ಇಂಜಿನಿಯರ್ ಅನ್ನೇ ಮಾಡ್ತೀನಂತೆ.